ನನ್ನ ಹೆಸರು ಚಿದಂಬರ ಅಂತೇಳಿ. ನಾನಿವತ್ತು ಅಲೋವೆರಾ, ಲೋಳೆಸರ ಅಂತಾರೆ, ಲೋಳೆಸರ ಅಲೋವೆರಾ ಎಲ್ಲ ಕಡೆನೂ ಬೆಳೀತಾರೆ. ಹಾಗಾಗಿ ನಾನು ಸ್ವಲ್ಪ ಇದು ಬೆಳೆದಿದ್ದೀನಿ. ಇದು ನಿಮ್ಮ ಜ್ಯೂಸ್ ಮಾಡಿ ಕುಡಿದ್ರೆ ಹೊಟ್ಟೆ ಜೀರ್ಣ ಆಗುತ್ತೆ ಮತ್ತು ಮೋಷನ್ ಚೆನ್ನಾಗಿ ಹೋಗುತ್ತೆ. ಮತ್ತು ಮುಖಕ್ಕೆ ಇದನ್ನು ಹಚ್ಚೋದು ಹೇಗೆ ಅದು ತೋರಿಸ್ತೇನೆ, ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಮುಖಕ್ಕೆ ಹಚ್ಚಿದರೆ ಮೊಡವೇನು ಬೀಳಲ್ಲ, ಗಾಯ ಇದ್ದರೂ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಮತ್ತು ತಲೆ ಕೂದಲು ಹೊಟ್ಟಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ, ಕೂದಲು ಕೂಡ ಒಳ್ಳೆ ನಯಸ್ಸಾಗಿ ಬರುತ್ತೆ. ಹಾಗಾಗಿ ಇದರದ್ದೊಂದು ಈಗ ಗಿಡ ಮಾಡೋದು ಹೇಗೆ, ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ, ಒಂದೊಂದು ಗಿಡ ಬುಡದಲ್ಲಿ ಇದು ತುಂಬ ಹುಟ್ಟತ್ತೆ. ಇದು ಒಂದು ಗಿಡ ಆದರೂ ಕೂಡ ನೋಡಿ, ಇಲ್ಲೊಂದು ನಟ್ಟಿದೆ, ಇಲ್ಲಿ ನೋಡಿ ಹೇಗೆ ಬರುತ್ತೆ. ಇದು ಈ ಥರ ಎಲ್ಲ ಗಿಡ ಬುಡದಲ್ಲಿ ಈ ಥರ ಬರುತ್ತೆ. ನಾನು ತುಂಬ ಜನ ಕೊಟ್ಟಿದ್ದೀನಿ, ಒಂದೆರಡು ತಗೊಂಡು ಹಾಕ್ಕೊಂಡಿದ್ದಾರೆ. ಇಲ್ಲ ಫುಲ್ ಇತ್ತು ನೋಡಿ. ಇದು ಗಿಡ ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಶುರುವಿಗೆ ಒಂದು ಗಿಡ ಹಿಂಗೆ ಕಿತ್ಬಿಡು ನೋಡಿ, ಬೇರೇನು ಹೆಚ್ಚಿ ಆಳ ಹೋಗಲ್ಲ. ಈ ಥರ ಒಂದು ಕಟಿಂಗ್ಸ್ ತಂದು ನೋಡಿ, ಇದರಲ್ಲಿ ಗೊಬ್ಬರ ಪುಡಿ, ಮಣ್ಣು, ಮರಳು ಎಲ್ಲ ಮಿಕ್ಸ್ ಮಾಡಿ ಇದು ತುಂಬಿಸ್ಕೊಂಡಿದ್ದೀನಿ. ಒಂದು ದೊಡ್ಡ ಪಾಟಿಗೆ ಹಾಕಿದರೂ ಆಗುತ್ತೆ. ಇದು ಸ್ವಲ್ಪ ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿಕೊಂಡು ಸ್ವಲ್ಪ ಟೈಟಾಗಿ ಮಾಡಬೇಕು ಬುಡ. ಹೀಗೆ ಮಾಡಿ ಸ್ವಲ್ಪ ನೀರು ಹಾಕ್ಬಿಟ್ರೆ ಆಯಿತು. ನೋಡಿ, ನೀರು ಹಾಕ್ಬಿಟ್ರೆ ಆಯಿತು. ಇದು ಒಂದು ಗಿಡ ನೆಟ್ಟರೆ ಸಾಕು, ಒಂದು 4-5 ಪಿಳಿಕೆ ಬಂದುಬಿಡುತ್ತೆ ಸ್ವಲ್ಪ ದೊಡ್ಡದಾದಾಗ. ಹಾಗೆ ನೆಲದಲ್ಲಿ ಹಾಕ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇಲ್ಲಿಂದ ಅಲ್ಲಿವರೆಗೆ ಈ ಲೋಳೆಸರ ಮತ್ತು ಇದು ಉಂಟಲ್ಲ, ಇದು ಪುದೀನ, ಇದು ವೇಸ್ಟ್ ಆಗಬಾರ್ದಂಥ ಜಾಗ ಪುದೀನ ಹಾಕ್ಕೊಂಡಿದ್ದೀನಿ. ಇದನ್ನು ಉಪಯೋಗ ಮಾಡ್ಬೋದು, ಇದನ್ನು ಉಪಯೋಗ ಮಾಡ್ಬೋದು. ಹಾಗಾಗಿ ಈ ಥರ ಮಾಡಿ ಬೆಳೆಸ್ಬಿಟ್ಟಿದ್ದೀನಿ. ಮುಂದೆ ಅಲ್ಲಿವರೆಗೂ ಹಾಕ್ತಾ ಹೋಗಿದ್ದೀನಿ. ಹಾಗಾಗಿ ಈ ಥರ ಮಾಡ್ಬೋದು. ನೋಡಿ, ಇದು ಚಾಕಲ್ಲಿ ಮುಡಿಸ್ಬಿಡಿ, ಕೈಯಲ್ಲೇ ತೆಗಿಬೋದು. ಕೆಲವು ಜನ ಇದಕ್ಕೆ ಚಾಕು ಮುಡಿಸ್ತಾರೆ, ಚಾಕು ಮುಡಿಸ್ಬಿಡಿ, ಯಾವ ಕಾರಣಕ್ಕೂ ಚಾಕು ಮುಡಿಸ್ಬಿಡಿ. ಹೀಗೆ ನಮಗೆ ಎಷ್ಟು ಬೇಕು ಕ್ಲಿಯರಾಗಿ ತೆಕ್ಕೊಂಬಿಡೋದು. ನೋಡಿ, ಈ ಥರ ತೆಗಿಯೋಣ. ಇದು ಜ್ಯೂಸ್ ಮಾಡೋದು ತೋರಿಸ್ತೀನಿ, ಬನ್ನಿ ಹೋಗೋಣ. ನೋಡಿ, ಅಲ್ಲಿಂದ ಅಲೋವೆರಾ ನಡೋದು ಹೇಗಂತ ತೋರಿಸಿದ್ದೀನಿ, ಅಲ್ಲಿಂದ ಅದನ್ನು ತಗೊಂಡು ಹೇಗೆ ತೆಗಿಬೇಕಂತ ತೋರಿಸಿದ್ದೀನಿ. ಇದನ್ನು ಜ್ಯೂಸ್ ಮಾಡೋದು ಹೇಗಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ, ಜ್ಯೂಸ್ ಆಯಿತು. ಇದು ತಿಂಗಳಿಗೆ ಒಂದು ಸರಿ 1 ಗ್ಲಾಸ್ ಕುಡಿದ್ಬಿಟ್ರೆ ಸಾಕು. ಎಂಥ ಜ್ಯೂಸ್, ಈ ಥರ ಜ್ಯೂಸ್ ಮಾಡಿಬಿಟ್ರೆ ಆಯಿತು ಅಲೋವೆರಾದ್ದು.